ಗೈಸ್ ಕಾಫಿ ಆಯಿತು ಫೈನಲಿ, ಲೆಟ್ಸ್ ಗೋ ಗೈಸ್. ಲಗೇಜ್ ಎಲ್ಲ ಎತ್ಕೊಳ್ಳೋ ಟೈಮ್, ಕಾಫಿ ಕುಡ್ದು ಅಲ್ಲಿಂದ ಹೊರಟ್ವಿ. ಓಡಿಸ್ತಾ ನಿಮ್ಮ ಗಾಡಿ? ಬಾಯ್ ಬಾವ್ ಶಿವ್, ಗುಡ್ ಟೈಮ್. ಫಕ್ ಗಾಡ್, ದೇವರೇ ಕಾಪಾಡ್ಬಿಟ್ಟೆ, ಏನೂ ಆಗಿಲ್ಲ. ಡ್ಯಾಮೇಜ್ ಆಯ್ತಾ? ಕೈ ಇಟ್ಟಿದ್ದೀನಿ ಇಲ್ಲಿ ಹಿಂಗೆ, ನಾನು ನೋಡ್ತಾ ಇದ್ದೀನಿ ಕೈ ಸಿಕ್ಕಾಕೊಂಡಿತ್ತು. ಗಂಡಲ್ಲಿ ಹಂಗೆ ಇದೆ ಅದು ಗೈಸ್, ಕೈ ಸಿಕ್ಕಾಕೊಂಡ್ಬಿಟ್ಟಿತ್ತು ಗೈಸ್. ವರುಣ್ ಬ್ರೋದು ಐಸ್ ಬೇಗ ಹೋಗಿ, ಕೋಲ್ಡ್ ಐಸ್ ಏನು? ಇಲ್ಲೇ ಐಸ್ ಬನ್ನಿ, ಬನ್ನಿ. ಕೋಲ್ಡ್ ಎಲ್ಲಿ ಫುಲ್ ಸಿಕ್ಕಾಕೊಂಡಿತ್ತು ಹಿಂಗೆ ಹಿಂಗಿಟ್ಟಿದೆ ಇಲ್ಲಿ. ಏನು ಸಿಕ್ತು ಇಲ್ಲಿ ಬ್ರೋ? ಅಲ್ಲಿ ಕಚ್ಕೊಬಿಡ್ತು ಹಿಂಗೆ. ಗ್ಯಾಪ್ ಇದೆಯಾ? ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡಿ ಬ್ರೋ. ನನಗೂ ಜುಮ್ ಅಂತು. ಅವ್ರು ಬಾಯ್ ಅಂದ್ರಲ್ಲ, ಲಗೇಜ್ ಇದ್ದ ತಕ್ಷಣ ನಾನು ಡೋರ್ ಕ್ಲೋಸ್ ಮಾಡಿ ಹೋದೆ ಸುಮ್ಮನೆ ಬಾಯ್ ಹೇಳಕ್ಕೆ. ಬ್ರೋ ಪಕ್ಕ ಏನಾಗಿಲ್ವಾ? ಪಕ್ಕನಾ? ಏನೋ ಡ್ಯಾಮೇಜ್ ಆಗಿದ್ರೆ ಹೇಳಿ. ಬಾಯ್ ಬ್ರೋ, ಬಾಯ್, ಸಿ ಯು. ಓಡಿಸ್ತೀನಿ ಬ್ರೋ. ಪಕ್ಕ ಏನಾಗಿಲ್ಲ ತಾನೆ? ನಂಗೆ ಫುಲ್ ಗಿಲ್ಟ್ ಕಾಡ್ತಾ ಇದೆ. ಏನಾಗಿಲ್ಲ ಬ್ರೋ, ತರ್ಸ್ಕೊಂತಷ್ಟೇ ಇಲ್ಲಿ. ಬಟ್ ನೋವಿತ್ತಾ? ಒಳಗೆ ಯಾಕ್ದಾಗ ನೋವಿತ್ತು ಸ್ವಲ್ಪ. ಬ್ರೋ ಕೈ ಬ್ರೋ, ಕಣ್ಣಲ್ಲಿ ಹಂಗೆ ಇದೆ ಬ್ರೋ. ಬಾಯ್ ಹುಷಾರು. ಗೈಸ್ ನೋಡಿ, ನೀವು ಜಿಮ್ ಮಾಡಿದ್ರೆ ಈ ತರ ಎಲ್ಲ ಆದಾಗ ಏನೂ ಆಗಲ್ಲ. ಸೊ ಅದಕ್ಕೆ ಜಿಮ್ ಮಾಡಬೇಕು, ಕರೆಕ್ಟ್ ಅಲ್ಲ ಬ್ರೋ? ಗೈಸ್ ನನಗೆ ಈಗಲೂ ಗಾಬರಿ ಆಗ್ತಾ ಇದೆ. ಯಾರು ಆಗಿದ್ರು ಏನ್ ಕತೆ, ಬೆರಳ್ಗಿಡ್ಲಿಗೆ ಮಾರ್ಕ್ ಆಗಿದೆ ಅಲ್ಲ, ಡ್ಯಾಮೇಜ್ ಏನಾಗಿಲ್ವಲ್ಲ? ಫ್ರಾಕ್ಚರ್ ಗೀಕ್ಚರ್ ಅಂತ ಏನಾಗಿಲ್ಲ ಅಲ್ವಾ? ನೋವಿಲ್ವಾ? ಹಿಂಗೆ ಅನ್ನಿ ಒಂದೆರಡು ಸರಿ ಅಂತಿದ್ಯಾ?